ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಇವತ್ತಾಗಿದೆ ಸಂಡೇ. ಸೊ ಎಷ್ಟು ದಿನ ಲಾಗ್ ಹಾಕೋಕ್ಕಾಗಿರಲಿಲ್ಲ ಬಿಕಾಸ್ ನನಗೆ ಹುಷಾರಿರಲಿಲ್ಲ, ತುಂಬಾ ಹುಷಾರಿರಲಿಲ್ಲ. ಸೊ ಈಗಲೂ ನೋಡ್ಬೋದು ನನ್ನ ವಾಯ್ಸ್ ಹಾಗೇ ಇದೆ, ಇನ್ನೂ ಏನು ಚೇಂಜ್ ಆಗಿಲ್ಲ. ತುಂಬ ದಿನ ಆಯಿತು, ಆಲ್ಮೋಸ್ಟ್ 1 ವೀಕೆ ಆಗಿಬಿಡ್ತು ಲಾಗ್ ಯಾವುದು ಹಾಕಿಲ್ಲ ಅಂದ್ಬಿಟ್ಟು ಈಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ಆ್ಯಕ್ಚುಲಿ ಲಾಸ್ಟ್ ಸಂಡೇನೆ, ಸ್ಯಾಟರ್ಡೇನೋ ಸಂಡೇನೋ, ಸೊ ಸಂಡೇನೇ ಅನಿಸುತ್ತೆ, ನಾನು ಒಂದು ರೆಸ್ಟೋರೆಂಟ್ಗೆ ಹೋಗಿದ್ದೆ. ಆ ರೆಸ್ಟೋರೆಂಟಲ್ಲಿ ಐಸ್ ಕ್ರೀಮ್ ತೊಗೊಂಡಿದ್ದೆ, ಡೆಸರ್ಟ್ ತೊಗೊಂಡಿದ್ದೆ. ಅದು ಫ್ರೋಝನ್ ಇತ್ತು. ಈಗ ಏನಾದರೂ ಐಸ್ ಕ್ರೀಮ್ಸ್ ಎಲ್ಲ ಪಾರ್ಲರ್ಸಲ್ಲಿ ತಿಂದರೆ, ಐಸ್ ಕ್ರೀಮ್ ಪಾರ್ಲರ್ಸಲ್ಲಿ ಅಲ್ಲಿ ರನ್ನಿಂಗ್ ಇರುತ್ತೆ, ಸೊ ಏನೂ ಪ್ರಾಬ್ಲಮ್ ಆಗಲ್ಲ. ಮೂಮೆಂಟ್ ಇರೋ ಕಡೆ ಆದರೆ ಆ ಥರ ಜಾಸ್ತಿ ದಿನ ಸ್ಟೋರ್ ಮಾಡಿಕೊಡಲ್ಲ. ಆದರೆ ಇಲ್ಲಿ ಹೋಟೆಲ್ಸಲ್ಲಿ ಹೇಗೆ ಅಂತ ಗೊತ್ತಿರಲ್ವಲ್ಲ. ಅದು ತಿಂದಮೇಲೆ ಸ್ವಲ್ಪ ಗಂಟ್ಲೆಲ್ಲ ನೋವು ಸ್ಟಾರ್ಟ್ ಆಗಿತ್ತು ನನಗೆ. ಗಂಟ್ಲು ನೋವು ಸ್ಟಾರ್ಟ್ ಆಗಿ ಸ್ವಲ್ಪ ವಾಯ್ಸ್ ಆವಾಗಲಿಂದನೇ ಏನಂತಾರೆ, ವಾಯ್ಸಲ್ಲೂ ಚೇಂಜಸ್ ಆಯಿತು. ಆಮೇಲೆ ವೆದರು ತುಂಬಾ ಥಂಡಿ ವೆದರ್ ಇದ್ದರಿಂದ ಒಂದು ಸ್ವಲ್ಪ ಫ್ರಿಡ್ಜಲ್ಲಿ ಇದ್ದಿದ್ದು ಮೊಸರೆಲ್ಲ ತಿಂದ್ಬಿಟ್ಟಿದೆ. ಎಲ್ಲ ಒಟ್ಟಿಗೆ ಎತ್ತಾಕ್ಬಿಟ್ಟು ತುಂಬಾ ಕೋಲ್ಡ್ ಆಯಿತು. ನೆಗಡಿ ಎಲ್ಲ ಆಯಿತು, ಕೆಮ್ಮಾಯಿತು, ವೆಟ್ ಕಾಫ್ ಸ್ಟಾರ್ಟ್ ಆಯಿತು, ಗಂಟ್ಲು ನೋವು ಸ್ಟಾರ್ಟ್ ಆಯಿತು, ಟಾನ್ಸಿಲ್ಸ್ ಥರ ಆಗೋಗ್ಬಿಟ್ಟಿತ್ತು. ಟಾನ್ಸಿಲ್ಸ್ ಇಲ್ಲೆಲ್ಲ ಆಗಿಬಿಟ್ಟಿತ್ತು. ಆಮೇಲೆ ಸಿವಿಯರ್ ಜ್ವರ ಬೇರೆ ಬಂದುಬಿಡ್ತು. ಇದಕ್ಕಿದ್ದಂಗೆ 101 ಎಲ್ಲ ಟೆಂಪ್ರೇಚರ್ ಆಗೋಗ್ಬಿಟ್ಟಿತ್ತು. ಸೊ ತುಂಬ ಪ್ರಾಬ್ಲಮ್ ಆಗೋಯಿತು. ಆಲ್ಮೋಸ್ಟ್ ಲೈಕ್ 1 ವೀಕಿಂದ ಐ ವಾಸ್ ಗೋಯಿಂಗ್ ಥ್ರೂ ಆಲ್ ದಿಸ್. ನನಗೆ ಭಯನೂ ಆಗಿತ್ತು, ಯಾಕಂದರೆ ಹೊರಗಡೆ ಎಲ್ಲ ಹೋಗಿ ಬಂದಿದ್ನಲ್ಲ, ಹೋಟೆಲ್ಗೆಲ್ಲ ಹೋಗಿ ಬಂದಿದ್ವಿ, ರೆಸ್ಟೋರೆಂಟ್ಗೆ. ಯಾಕಂದ್ರೆ ಸಿಮ್ಟಮ್ಸ್ ಇವಾಗಿರೋ ಸಿಚುವೇಷನಲ್ಲಿ ಈ ಥರ ಕಾಫು, ಸ್ನೀಸಿಂಗು, ಟೆಂಪ್ರೇಚರು, ಮೈಕೈ ನೋವು ಅಂದರೆ ಜಾಸ್ತಿನೇ ಭಯ ಆಗೋಗ್ಬಿಟ್ಟಿತ್ತು, ಏನಾಯಿತು ಅಂತ. ಆಮೇಲೆ ಸೇಫರ್ ಸೈಡ್ಗೆ RT-PCR ಮಾಡಿಸ್ದೆ, ಗಾಡ್ ಗ್ರೇಸಿಂದ RT-PCR. ಆಮೇಲೆ ಇದಕ್ಕಿದಂಗೆ ಟೇಸ್ಟ್ ಸ್ಮೆಲ್ಲು ಹೊಟ್ಟೋಗ್ಬಿಟ್ಟಿತ್ತು. ಆಮೇಲೆ ಓಕೆ, ಜಾಸ್ತಿ ಶೀತ ಆದ್ರೂ ಆಗುತ್ತೆ. ನಾಟ್ ಎವಿಡೆಂಟ್ ದಟ್ ಎಲ್ಲ ಶೀತನೂ ಕೋವಿಡ್ ಅಂತಲೇ ಅಂತಲ್ಲ, ಬಟ್ ಸ್ಟಿಲ್ ಒಂದು ಭಯ ಇತ್ತು. ಆಲ್ ಆಫ್ ಎ ಸಡನ್ ನೈಟು ಮಲ್ಗಕ್ಕೆ ಆಗ್ತಾ ಇರಲಿಲ್ಲ, ತುಂಬ ವೆಟ್ ಕಾಫ್ ಇತ್ತು ಸ್ಟಾರ್ಟಿಂಗು. ಆಮೇಲೆ ಹಂಗೆ ಡ್ರೈ ಕಾಫ್ ಆಗೋಯ್ತು. ಡ್ರೈ ಕಾಫ್ ಅಂದರೆ ಗೊತ್ತಲ್ಲ, ಅದು 1 ದಿನ 2 ದಿನದಲ್ಲಿ ಹೋಗಲ್ಲ, ತುಂಬ ದಿನನೇ ತೊಗೊಳುತ್ತೆ. ನನಗಂತೂ ಮುಂಚೆ 2 ಇಯರ್ಸ್ ಬಿಫೋರು ಈ ಥರ ಡ್ರೈ ಕಾಫ್ ಬಂದು ಆಲ್ಮೋಸ್ಟ್ ಲೈಕ್ 2 ಮಂತ್ಸ್ ನಾನು ಮೆಡಿಕೇಷನಲ್ಲಿದ್ದೆ. 1 ವೀಕ್ ಅಷ್ಟು ಐ ವಾಸ್ ಹಾಸ್ಪಿಟಲೈಸ್ಡ್. ಐ ವಾಸ್ ಗಿವನ್ ಸ್ಟೆರಾಯ್ಡ್ಸ್ ಕಂಟಿನ್ಯೂಸ್ಲಿ. ಆ ಡಾಕ್ಟರೇ ಹೇಳೋರು, ನನ್ನ ಥರ ಅವ್ರ ಕರಿಯರಲ್ಲಿ ನನಗೆ ಕೊಟ್ಟರೋ ಸ್ಟೆರಾಯ್ಡ್ಸ್ ಯಾರಿಗೂ ಕೊಟ್ಟಿಲ್ಲ ಅಂತ. ಅಷ್ಟು ನನಗೆ ಡ್ರೈ ಕಾಫ್ ಆಗಿಬಿಟ್ರೆ ಆ ಥರ ತುಂಬ ಪ್ರಾಬ್ಲಮ್ ಆಗುತ್ತೆ. ನಾನು ತುಂಬ ಮೆಡಿಸಿನ್ಸ್ ತೊಗೊಂಡೆ, ಯಾಕಂದರೆ ಮನೇಲಿ ನನ್ನ ಮಗನೂ ಇದ್ದಾನೆ, ನನ್ನ ಹಸ್ಬೆಂಡ್ ಇರ್ತಾರೆ, ಸೊ ಇಂಪ್ಯಾಕ್ಟ್ ಆಗಬಾರ್ದು ಅವ್ರಿಗೆ ನನ್ನ ಇದರಿಂದ ಅಂದ್ಬಿಟ್ಟು ತುಂಬ ಮೆಡಿಕೇಷನ್ಸ್ ತೊಗೊಂಡೆ. ಕ್ಯೂರ್ ಆಗ್ತಿರ್ಲಿಲ್ಲ, ಎಷ್ಟೇ ಹಾಟ್ ವಾಟರ್ ಕುಡಿದ್ರೂ ಅಷ್ಟೇ. ಆಮೇಲೆ ಗಾಗ್ಲಿಂಗ್ ಎಲ್ಲ ಮಾಡ್ತಾಯಿದ್ದೆ, ಸ್ಟೀಮ್ ತೊಗೊಂಡೆ, ಕ್ಯೂರೇ ಆಗ್ತಾ ಇರಲಿಲ್ಲ. ಇನ್ಫ್ಯಾಕ್ಟ್ ಟೆಂಪ್ರೇಚರ್ ನೈಟ್ ಸರಿಗಿರ್ತಿದೆ, ಇದಕ್ಕಿದಂಗೆ ಟೆಂಪ್ರೇಚರ್ ಆಗಿಬಿಡೋದು, ತುಂಬ ಟಯರ್ಡ್ನೆಸ್ ಫೀಲ್ ಆಗೋದು. ಸೊ ಐ ಥಾಟ್ ಇನ್ನು ಡಿಲೇ ಮಾಡಿದ್ರೆ ಸರಿಗಿರೋಲ್ಲ ಅಂದ್ಬಿಟ್ಟು RT-PCR ಅರ್ಲಿ ಮಾರ್ನಿಂಗ್ ಕಾಲ್ ಮಾಡಿಬಿಟ್ಟು ಓಮ್ ಸ್ಯಾಂಪಲ್ ಕಲೆಕ್ಷನ್ಗೆ ಅಪಾಯಿಂಟ್ಮೆಂಟ್ ತೊಗೊಂಡೆ. ಮಾರ್ನಿಂಗ್ 8:30ಗೆಲ್ಲ ಬಂದುಬಿಟ್ಟು ಸ್ಯಾಂಪಲ್ ತೊಗೊಂಡೋದ್ರು. ನೈಟ್ 11:30 ಹಂಗೆ ರಿಪೋರ್ಟ್ ಬರುತ್ತೆ ಅಂದಿದ್ರು. ಸೊ ನನಗೆ ಅಷ್ಟರಲ್ಲಿ ಭಯ, ಯಾಕಂದರೆ ನಾನು ಕಾಂಟ್ಯಾಕ್ಟಿಗೆ ಬಂದುಬಿಟ್ಟಿದ್ದೀನಿ ಎಷ್ಟೊಂದು ಜನ ಜೊತೆಲಿ. ಸೊ ಅದೆಲ್ಲ ತುಂಬ ಭಯ ಆಗ್ತಾಯಿತ್ತು. ಅಂದರೂ ಫೈನ್. ಅವತ್ತು ನಾನು ಐಸೋಲೇಟ್ ಆದೆ. ಇಟ್ ವಾಸ್ ಲೈಕ್ ಆಲ್ಮೋಸ್ಟ್ ಲೈಕ್ ವೆಡ್ನೆಸ್ಡೇಯಿಂದನೇ ಅನಿಸುತ್ತೆ, ತುಂಬಾ ಜಾಸ್ತಿ ಆಗಿಬಿಡ್ತು. ಥ್ಯಾಂಕ್ಫುಲ್ ಟು ಮೈ ಹಸ್ಬೆಂಡ್, ಅವರು ರಜಾ ಹಾಕ್ಬಿಟ್ಟು ನನ್ನ ಮಗನ ನೋಡಿಕೊಂಡ್ರು. ಆಮೇಲೆ ಜಾಸ್ತಿ ಆಯಿತು, ಮತ್ತು ಸ್ಯಾಚುರೇಷನ್ನು ಡ್ರಾಪ್ ಆಗ್ತಾಯಿತ್ತು. ಸ್ಯಾಚುರೇಷನ್ ವಾಸ್ ಲೈಕ್ ಆಲ್ಮೋಸ್ಟ್ 96-95 ಇಂದನೇ ಸ್ಟಾರ್ಟ್ ಆಗ್ತಿದ್ದು. ಸ್ಯಾಚುರೇಷನ್ ಚೆಕ್ ಮಾಡೋಕ್ಕೆ ಹೋದಾಗ 95 ಸ್ಟಾಪ್ ಆಗೋದು. ಆಮೇಲೆ ಹೇಳಿದ್ರು, ನಮ್ಮ ಅಕ್ಕ ಹೇಳಿದ್ರು 94 ಆ್ಯಂಡ್ ಬಿಲೋ ಹೋಗಬಾರ್ದು ನೋಡ್ಕೊ ಅಂತ. ಸೊ ಹೋಗಿಲ್ಲ, 95 ಎಲ್ಲ ಇತ್ತು.
ಆಮೇಲೆ ಬಿ ಪಿ ಕೂಡ ಡ್ರಾಪ್ ಆಗೋಗ್ಬಿಡ್ತು. ಬಿ ಪಿನೂ ಲೋ ಬಿ ಪಿ ಆಗೋಯ್ತು, ಸ್ಯಾಚುರೇಷನ್ ಡ್ರಾಪ್ ಆಯಿತು, ಟೆಂಪ್ರೇಚರ್ 101ವರೆಗೂ ಟಚ್ ಆಗ್ತಾಯಿತ್ತು. ಮತ್ತು ಸಿವಿಯರ್ ಕಾಫ್ ಎಲ್ಲ ಆಗೋಯ್ತು, ಬಾಡಿ ಏಕ್ ಆಗೋಯ್ತು, ಗಿಡಿನೆಸ್ ಮಾತ್ರ ತುಂಬಾ ಇತ್ತು, ತುಂಬ ಬೆಡ್ ಸಿಕ್ ಆಗಿಬಿಟ್ಟಿದೆ. ಆಮೇಲೆ ಎಲ್ಲಿ ಹೊರಗಡೆ ಹೋಗೋಕ್ಕೂ ಭಯ. ಈ ಥರ ಏನಂತ ಆಬ್ವಿಯಸ್ಲಿ ಎಲ್ಲ ಫಸ್ಟು ಯೋಚನೆ ಮಾಡೋದೆ ಕೋವಿಡ್ದು. ನಾನು ಯೋಚನೆ ಮಾಡಿದ್ದು ಕೋವಿಡ್ದೆ. ಸೊ ಆಲ್ರೆಡಿ ಹೆಂಗೂ ಕೊಟ್ಬಿಟ್ಟಿದೆ RT-PCR ಸ್ಯಾಂಪಲ್ ಅಂದ್ಬಿಟ್ಟು. ಐ ವಾಂಟೆಡ್ ಟು ವೇಟ್ ಟಿಲ್ 11:30 ನೈಟ್ವರೆಗೂ ರಿಪೋರ್ಟ್ ಏನು ಬರುತ್ತೆ ಆ ರಿಪೋರ್ಟ್ ಏನು ಬರುತ್ತೆ ಚೆಕ್ ಮಾಡೋಣ ಅಂದ್ಕೊಂಡು ವೆಯ್ಟ್ ಮಾಡಿದೆ. ಸೊ ಆಮೇಲೆ ಆವಾಗ ಸ್ಯಾಚುರೇಷನ್ ಎಲ್ಲ ಡ್ರಾಪ್ ಆಯಿತು. ನಮ್ಮಕ್ಕ ಶಿ ಇಸ್ ಅ ಡಾಕ್ಟರ್ ಆ್ಯಸ್ ಐ ಟೋಲ್ಡು. ಅವರು ಹೋಗ್ಬಿಟ್ಟು CBC ಮತ್ತು CRP ಎರಡು ಟೆಸ್ಟ್ ಮಾಡಿಸ್ಕೊಂಡ್ಬಿಡು. ಸೊ ಸಿವಿಯಾರಿಟಿ ಎಷ್ಟಿದೆ ನೋಡೋಣ, ಡಿಲೇ ಮಾಡಬಾರ್ದು ಅಂತ ಅಂದಕ್ಕೆ ಇಲ್ಲೇ ನಮ್ಮ ಮನೆ ಹತ್ರನೇ ಫೋರ್ಟಿಸ್ ಹಾಸ್ಪಿಟ್ಲ್ ಇದೆ, ಅಲ್ಲಿ ಹೋಗ್ಬಿಟ್ಟು ಬ್ಲಡ್ ಟೆಸ್ಟಿಗೆ ಕೊಟ್ಟು ಬಂದೆ. 1 ಅವರಲ್ಲಿ ರಿಪೋರ್ಟ್ ಬಂತು. ಸೊ ಆ ರಿಪೋರ್ಟಲ್ಲಿ ಲೈಕ್ ಸಿವಿಯಾರಿಟಿ ಥರ ಏನೂ ಕಾಣಿಸ್ಕೊಂಡಿಲ್ಲ. ಒನ್ಲಿ ಥಿಂಗ್ ವಾಸ್ ಲೈಕ್ ಇನ್ಫೆಕ್ಷನ್ ಜಾಸ್ತಿ ಆಗಿರೋದ್ರಿಂದ, ವೈರಲ್ನಿಂದ ಇನ್ಫೆಕ್ಷನ್ ಜಾಸ್ತಿ ಆಗಿರೋದ್ರಿಂದ 1, 2, 3 ಇದೇನು ಪ್ಯಾರಾಮೀಟರ್ಸ್ ಏನಿರುತ್ತೋ ಅದರಲ್ಲಿ ತುಂಬ ವೇರಿಯೇಷನ್ ಇತ್ತು. ಈವನ್ ಹಿಮೋಗ್ಲೋಬಿನ್ ಲೆವೆಲ್ ವಾಸ್ ಆನ್ ದ ಹೈಯರ್ ಎಂಡ್. ಸೊ ಶಿ ಸೆಡ್ ಲೈಕ್ ಏನೂ ವರಿ ಮಾಡ್ಕೊಳ್ಳೋ ಅಂಥದ್ದೇನೂ ಇಲ್ಲ ಬ್ಲಡ್ ರಿಪೋರ್ಟಲ್ಲಿ. ಸೊ ವಿ ವಿಲ್ ವೇಟ್ ಫಾರ್ RT-PCR ಅಂತ ಅಂದರು. ಕಾದ್ವಿ ಬ್ಯಾಕ್ ಟು ಬ್ಯಾಕ್ ಕಾಲ್ ಮಾಡ್ಕೊಂಡಿದ್ವಿ ಲ್ಯಾಬ್ಗೆ. ರಿಪೋರ್ಟ್ ಬಂತ. ಅದು ಗೌರ್ಮೆಂಟ್ ಇದರಿಂದ ಬರೋದ್ರಿಂದ ಸ್ವಲ್ಪ ಹಾಗೆ ಆಗುತ್ತೆ ಅಂದರು 11:30. ಸೊ ವಿ ವೇಟೆಡ್. ಐ ವಾಸ್ ಲೈಕ್ ಅದುವರೆಗೂ ತುಂಬಾ ಭಯಪಟ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ ಮಾಸ್ಕ್ ಹಾಕ್ಕೊಂಡು ನನ್ನ ಮಗನ ನನ್ನ ಹತ್ರಕ್ಕೆ ಸೇರಿಸ್ದೆ. ನಾನು ಅವನ ಹತ್ರಕ್ಕೆ ಬರ್ತೀನಿ ಅಂದರು. ಅವನಿಗೂ ಆಮೇಲೆ ನನ್ನಿಂದ ಸ್ವಲ್ಪ ಅಫೆಕ್ಟ್ ಆಗಿತ್ತು. ಕೆಮ್ಮು ನೆಗಡಿ ಎಲ್ಲ ಸ್ಟಾರ್ಟ್ ಆಗಿ ಅವನಿಗೂ ಟೆಂಪ್ರೇಚರ್ 101 ಆಗೋಗಿತ್ತು. ಸೊ ನನ್ನ ಹಸ್ಬೆಂಡೇ ನಮ್ಮಿಬ್ರೂ ನೋಡ್ಕೊಳ್ತಾ ಇದ್ರು. ಅವನಿಗೂ ಊಟ ಮಾಡಿಸ್ಬೇಕು, ನನಗೂ ಊಟ ಮಾಡಿಸ್ಬೇಕು, ಆ ಥರ ಆಗೋಗಿತ್ತು. ತುಂಬ ಪ್ರಾಬ್ಲಮ್ ಆಗೋಯಿತು. 1 ವೀಕ್ ವಾಸ್ ಲೈಕ್ ಹೆಲ್ ಟು ಅಸ್ ಅನ್ಬೋದು. ಏನಾಗ್ತಿದೆ ಅಂತಲೇ ಗೊತ್ತಾಗಿರಲಿಲ್ಲ. ಹೊರಗಡೆ ಸಾಕಪ್ಪ ಅನ್ನಿಸ್ಬಿಡ್ತು. ಹೆಂಗೆ ಪ್ರತಿ ನೈಟ್ ಇಟ್ ವಾಸ್ ಲೈಕ್ ಆ ನೈಟ್ ಹೆಂಗಪ್ಪ ಕಳೆಯೋದು ಅನಿಸ್ಬಿಟ್ಟಿತ್ತು. ಸೊ ಎವ್ರಿ ನೈಟ್ ಆಲ್ಮೋಸ್ಟ್ ಲೈಕ್ 4 nights ನಾನು ಕಂಟಿನ್ಯೂಸ್ ನಾನು ನಿದ್ದೆನೇ ಮಾಡಿರಲಿಲ್ಲ. ಮಲಗಿದ್ರೆ ಸಾಕು, ಯಾವ ಪೊಸಿಷನಲ್ಲಿ ಮಲಗಿದ್ರೂ ಕೆಮ್ಮು ತಡೆಯೋಕ್ಕೆ ಆಗ್ತಿರ್ಲಿಲ್ಲ. ಕಂಟಿನ್ಯೂಸ್ ಕೆಮ್ಮಿ ಸಾಕಾಗ್ಬಿಡ್ತಿತ್ತು. ಅನ್ನು ನಾನು ಲೀನ್ ಆಗ್ತಾ ಇರಲಿಲ್ಲ. ಈ ಥರ ಡಿಲ್ಟ್ ಪೊಸಿಷನಲ್ಲೇ ಮಲಗ್ತಿದ್ದೆ. ರೂಮ್ಸಲ್ಲಿ ಮಲಗೋಕ್ಕಾಗ್ತಾ ಇರಲಿಲ್ಲ. ಯಾವ 3 ರೂಮ್ಸಲ್ಲೂ ನನಗೆ ಯಾವ ರೂಮಲ್ಲೂ ಮಲಗೋಕ್ಕಾಗಲಿಲ್ಲ, ಯಾವ ಕಾಟ್ ಮೇಲೂ ಮಲಗೋಕ್ಕಾಗಿಲ್ಲ. ಫೈನಲಿ ನಾನು ಈ ಸೋಫಾ ಮೇಲೆ ಮಲಗಿದ್ದೆ. ಈ ಪಿಲ್ಲೋಸ್ ಏನಿದೆಯಲ್ಲ, ಇಟ್ ಈಸ್ ಸ್ಟಿಲ್ ಇನ್ ದ ಸೇಮ್ ಪೊಸಿಷನ್. ಈ ಥರ ಡಿಲ್ಟ್ ಮಾಡಿಕೊಂಡೇ ಮಲಗ್ತಿದ್ದೆ. ಹಂಗೂ ಮಲಗೋಕ್ಕಾಗ್ತಾ ಇರಲಿಲ್ಲ. ಹೆವಿ ಕೆಮ್ಮ, ನಿದ್ದೆ ಮಾತ್ರ ತುಂಬ ಬಂದಿರೋದು. ಮೆಡಿಸಿನ್ಸ್ನೆಲ್ಲ ತಗೊಳ್ತಾ ಇದ್ನಲ್ಲ, ನಿದ್ದೆ ಬರ್ಸೋದು. ಆಬ್ವಿಯಸ್ಲಿ ಶೀತ ಕೆಮ್ಮಿನ ಮೆಡಿಸಿನ್ಸು ಸ್ವಲ್ಪ ಡ್ರೌಸಿನೆಸ್ ಇರುತ್ತೆ. ತಗೋತಿದ್ರು, ನಿದ್ದೆ ಸಿಕ್ಕಾಪಟ್ಟೆ ಬರ್ತಾಯಿದ್ರು, ನಿದ್ದೆ ಮಾಡೋಕ್ಕೆ ಪರಿಸ್ಥಿತಿಲಿ ಇರಲಿಲ್ಲ. ಅಷ್ಟು ಸಿವಿಯಾರಿಟಿ ಆಗಿಬಿಟ್ಟಿತ್ತು. ಸೊ ಇಂಥ ಟೈಮಲ್ಲಿ ಹೆಲ್ಪು ಕೇಳೋಕ್ಕಾಗಲ್ಲ ಯಾಕೆ ನನಗೆ ಗೊತ್ತಿಲ್ಲ ಏನಾಗಿದೆ ಅಂತ ಅಲ್ವಾ. ಸೊ ಯಾರಾದರೂ ಹೆಲ್ಪ್ ಕೇಳಿದ್ರು ಅವ್ರಿಗೂ ಸೇಫ್ ಇಲ್ಲ ಅಂದ್ಬಿಟ್ಟು ಇದಾಯಿತು. ಸೊ ತುಂಬ ಪ್ರಾಬ್ಲಮ್ ಆಯಿತು. ಆಮೇಲೆ ನನ್ನ ಹಸ್ಬೆಂಡ್ ಬೇರೆ ಥರ್ಸ್ಡೇ ಫ್ರೈಡೇ 2 ದಿನನೂ ರಜೆ ಹಾಕಿ ನೋಡಿಕೊಂಡ್ರು. ಬಾಬಾ ಥ್ಯಾಂಕ್ಫುಲ್ ಟು ಹಿಮ್. ಈ ಹ್ಯಾಂಡಲ್ ಊಟದೇನು ತೊಂದರೆ ಆಗಿಲ್ಲ. ಊಟದ ಹೇಳಲೇಬೇಕು. ತುಂಬ ಥ್ಯಾಂಕ್ಸ್ ಟು ಮೈ ಫ್ರೆಂಡ್. ಅವ್ರ ಮನೇಲಿ ಹೇಳಿ 3 ಟೈಮೂ ಊಟ ತೊಗೊಂಡು ಬರ್ತಾಯಿದ್ರು. ಜಾಸ್ತಿ ಶೀತಕ್ಕೆ ಜ್ವರದಲ್ಲಿ ಏನು ಪತ್ತೆ ಊಟ ತಿನ್ನಬೇಕು ಆ ಥರದ ಅಡುಗೆ ಎಲ್ಲ ಮಾಡಿಸ್ಕೊಂಡು ತೊಗೊಂಡು ಬರ್ತಿದ್ರು. ತುಂಬ ಥ್ಯಾಂಕ್ಸ್ ಟು ಮೈ ಫ್ರೆಂಡ್ ಆ್ಯಂಡ್ ಹಿಸ್ ಫ್ಯಾಮಿಲಿ. 3 times ಫುಡ್, 3 ಟೈಮು ಬಿಸಿ ಮಾಡಿ ತಂದುಕೊಡ್ತಿದ್ರು. ಈಗಲೂ ತಂದುಕೊಡ್ತಿದ್ದಾರೆ. ಬಿಕಾಸ್ ಸೊ ಊಟ ತಂದುಕೊಟ್ರು, ತುಂಬ ಯೂಸ್ಫುಲ್ ಆಯಿತು. ಇಲ್ಲಾಂದರೆ ಎಲ್ಲ ನನ್ನ ಹಸ್ಬೆಂಡ್ ಮೇಲೇ ಬರ್ಡನ್ ಬಿದ್ದುಬಿಡೋದು. ಯಾಕಂದರೆ ನನಗೆ ಎದ್ದೊಳಕ್ಕೆ ಆಗ್ತಿರ್ಲಿಲ್ಲ. ತೀರಾ BP ಡ್ರಾಪ್ ಆಗಿದ್ದರಿಂದ ಸ್ವಲ್ಪ ಸ್ಯಾಚುರೇಷನ್ ಅಷ್ಟು 95 ಇತ್ತು. ಟೆಂಪ್ರೇಚರ್ 101 ಇತ್ತು.
ಸಿಂಪ್ಟಮ್ಸ್ ಬೇರೆ ತುಂಬ ಹೈ ಇತ್ತು. ಅದಕ್ಕೋಸ್ಕರ ನನಗೆ ಎಲ್ಲಿ ನಿಲ್ಸಿದೆ ಊಟ ತಂದ್ಕೊಡೋರು ಇಲ್ಲ ನನ್ನ ಹಸ್ಬೆಂಡೇ ಅಡುಗೆ ಮಾಡಿಕೊಂಡು ನಮ್ಮನ್ನು ನೋಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ಬಿಟ್ರದು. ತುಂಬ ಪಾಪ ಕಷ್ಟಪಟ್ಟರು ಅವರು. ತುಂಬ ಥ್ಯಾಂಕ್ಸ್ ಟು ಮೈ ಹಸ್ಬೆಂಡ್. ನನ್ನ ಮಗನ ನೋಡ್ಕೊಂಡು ನನ್ನ ನೋಡಿಕೊಂಡು ಅವನಿಗೆ ತಿನ್ನಿಸ್ಮೇಲೆ ನನಗೂ ತಿನ್ನಿಸ್ಬೇಕಿತ್ತು, ಅವರು ತಿನ್ನಬೇಕಿತ್ತು. ಯಾಕಂದರೆ ನನಗೆ ಕೂರಕ್ಕೂ ಆಗ್ತಾ ಇರಲಿಲ್ಲ. ಐ ವಾಸ್ ಲೈಕ್ ಟೋಟಲಿ ಬೆಡ್ ರೆಡ್ ಥರ ಆಗಿಬಿಟ್ಟಿದೆ. ತುಂಬ ಸಿಕ್ಕಾಗೋಗಿದೆ. ನಾನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗೋಣ ಅಂದರೆ ಆಮೇಲೆ ನನ್ನ ಮಗ ನನ್ನನ್ನು ಬಿಟ್ಟು ಇರ್ತಿರ್ಲಿಲ್ಲ. ಅವನು ಅಳೋನು ಒಂಚೂರು ನನ್ನ ರೂಮಲ್ಲಿ ಐಸೋಲೇಟ್ ಆಗಿಕ್ಕೇ ತುಂಬ ಅಳ್ತಾ ಇದ್ದ. ಅವನಿಗೆ ನನ್ನ ಕಣ್ಮುಂದೆ ಇರಬೇಕಿತ್ತು. ಆಮೇಲೆ ನೈಟ್ ಟೈಮಲ್ಲಿ ನಾನು ನನ್ನ ಪಕ್ಕ ಮಲಗಿಸ್ಕೊತಿರ್ಲಿಲ್ಲ. ಈ ವಾಸ್ ವೆರಿ ಲೈಕ್ ಅಟ್ಯಾಚ್ಡ್. ನಾನಿದ್ದರೆ ಅಷ್ಟೇ ಅವ್ನು ನನ್ನ ಜೊತೆಲಿ ಇರೋ ಥರ ಆ ಥರ ಇದ್ದಾನೆ. ಸೊ ನೈಟ್ ಅವ್ರ ಪಪ್ಪ ಜೊತೆ ಬಿಟ್ಬಿಡ್ತಿದ್ದೆ. ಅವನು ತುಂಬ ಅಳೋನು, ನನ್ನ ನೆನೆಸ್ಕೊಂಡು ರಾತ್ರಿ ಎಲ್ಲ ಎದ್ದಾಳವನು. ಆ ಥರ ಎಲ್ಲ ಆಗೋಗಿತ್ತು. ಸೊ ಹಾಸ್ಪಿಟ್ಲೈಸ್ ಆದರೆ ನಾನು ಪ್ರಾಬ್ಲಮ್ ಆಗುತ್ತೆ, ಎರಡು ಕಡೆ ಅವ್ರಿಗೂ ನೋಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಮನೇಲೇ ಇದ್ಕೊಂಡು ಈಗ ಐ ಆಮ್ ರಿಕವರಿಂಗ್. ಓಕೆ, ಅದು ಓಕೆ ಯಾಕಾಯಿತು ಅಂದರೆ ಮೊನ್ನೆ ನನ್ನ ತಮ್ಮ ಹಿಂಗೆ ಯಾರೋ ನನ್ನ ಕಸಿನ್ಸ್, ಆ್ಯಕ್ಚುಲಿ ನನ್ನ ಕಸಿನ್, ನನ್ನ ಅಂಕಲ್ ಫ್ಯಾಮಿಲಿಯವರು ಒಂದು ಕ್ಲಿನಿಕಲ್ಲಿ ಒಬ್ಬರು ಡಾಕ್ಟ್ರ್ ಹತ್ರ ಮುಂಚೆಯಿಂದ ತೋರಿಸ್ತಾ ಇದ್ದಾರಂತೆ. ತುಂಬ ಒಳ್ಳೆ ಡಾಕ್ಟರು ಅಂತ ಹೇಳ್ತಾ ಇದ್ರು. ಅವರು ನೈಟ್ 10:30 to 12 o'clock ಅಷ್ಟೇ ಸಿಗೋದಂತೆ. ನನ್ನ ತಮ್ಮ ಮತ್ತು ತುಂಬ ರಶ್ ಇರ್ತಾರೆ, ಎಷ್ಟು ಕ್ರೌಡ್ ಇರ್ತಾರೆ ಅಂದರೆ ಆ ಟೈಮಲ್ಲಿ. ನನ್ನ ತಮ್ಮ ಹೋಗ್ಬಿಟ್ಟು ಫಸ್ಟೇ ಕ್ಯೂವಲ್ಲಿ ನಿಂತ್ಕೊಂಡು ನಮಗೋಸ್ಕರ ಪಾಪ ಅಷ್ಟು ರಾತ್ರಿ ಕ್ಯೂವಲ್ಲಿ ನಿಂತ್ಕೊಂಡು ನಮ್ಮದು ಟರ್ನ್ ಬಂದಾಗ ಫೋನ್ ಮಾಡಿದ್ಮೇಲೆ ನಾವು ಅಲ್ಲಿ ಹೋಗಿ ತೋರಿಸಿದ್ವಿ. ಆಮೇಲೆ ಅವರು 1 ವೀಕಿಂದ ಎಲ್ಲ ಸಿಂಪ್ಟಮ್ಸ್ ಎಲ್ಲ ಜಾಸ್ತಿ ಇದ್ದಕ್ಕೆ ನನಗೆ ಒಂದು ಇಂಜೆಕ್ಷನ್ ಚುಚ್ಬಿಟ್ರು. ಎಷ್ಟು ನೋವಾಯಿತು ಅಂದರೆ ಅದು ಸ್ಟೆರಾಯ್ಡ್. ಅದು ಆಬ್ವಿಯಸ್ಲಿ ಸ್ಟೆರಾಯ್ಡ್ ಇನ್ಸ್ಟೆಂಟ್ ರಿಲೀಫ್ ಕೊಡುತ್ತೆ ಫಾರ್ ಎನಿ ಪರ್ಸನ್. ಅದು ರೈಟ್ ಟೈಮಲ್ಲಿ ರೈಟ್ ಡೋಸ್ ಹಾಕಿದ್ರೆ ಇಟ್ ಈಸ್ ಅ ಲೈಫ್ ಸೇವರ್ ಅಂತಾರೆ. ಸೊ ಅದನ್ನು ಸ್ಟೆರಾಯ್ಡ್ನ ಲೈಫ್ ಸೇವರ್ ಅಂತಾರೆ. ಅದು ಹಾಕ್ಸ್ಕೊಂಡು ಬಂದಮೇಲೆ ಒಂದು ಸ್ವಲ್ಪ ರಿಲೀಫ್ ಆಯಿತು. ಬಟ್ ಈ ಕೆಮ್ಮು ಮಾತ್ರ ಹಂಗೇ ಇದೆ. ನಾನು ಎಲ್ಲ ಟ್ರೈ ಮಾಡ್ತಿದ್ದೀನಿ. ಸ್ಟೀಮ್ ತಗೊಳ್ತಾ ಇದ್ದೀನಿ, ಗಾರ್ಗ್ಲಿಂಗ್ ಮಾಡ್ತಿದ್ದೀನಿ, ಹಾಟ್ ವಾಟರ್ ಕುಡಿತಿದ್ದೀನಿ. ದಟ್ ಕಾಫಿಂಗ್ ಸ್ಟಿಲ್ ರಿಮೇನ್ಸ್ ದ ಸೇಮ್. ಆಮೇಲೆ ನನ್ನ RT-PCR ನೆಗೆಟಿವ್ ಇದೆ. ಸೊ ಥ್ಯಾಂಕ್ಫುಲಿ ಯಾವಾಗ 11:30ಗೆ ರಿಪೋರ್ಟ್ ಬಂತಲ್ಲ, 11:30 ಮುಂಚೆನೇ ಬಂತು. ವಾಸ್ ಲೈಕ್ 10:45, 11 o'clock ಎಲ್ಲ ರಿಪೋರ್ಟ್ ಬಂದ್ಬಿಡ್ತು. ನಮ್ಮ ಮನೇಲಿ ನನಗೆ ಎಲ್ಲರಿಗೂ ತುಂಬ ಖುಷಿ ಆಗೋಯ್ತು. ನೆಗೆಟಿವ್ ಅಂತ ಒಂದು ಟರ್ಮಿನಾಲಜಿಯಲ್ಲಿ ನೋಡಿ ಅಷ್ಟು ಭಯ ಪಟ್ಕೊಬಿಟ್ಟಿದ್ವಿ. ಏನೋ ಹೆಂಗೋ ಹೇಗಾಗುತ್ತೋ, ಯಾಕಂದ್ರೆ ಮಗು ಇದೆ, ನನ್ನ ಹಸ್ಬೆಂಡು ಮತ್ತು ಎಷ್ಟೊಂದು ಜನ ಜೊತೆ ಕಾಂಟ್ಯಾಕ್ಟ್ ಬಂದುಬಿಟ್ಟಿದ್ದೀವಿ, ಹೆಂಗೆ ಅಂತೆಲ್ಲ ಭಯ ಪಟ್ಕೊಂಡು ಕೂತ್ಬಿಟ್ಟಿದ್ವಿ. ಬಟ್ ಹೋಪ್ಫುಲ್ಲಿ ಥ್ಯಾಂಕ್ಫುಲಿ ಎವ್ರಿಥಿಂಗ್ ಟರ್ನ್ ಔಟ್ ಟು ಬಿ ಇನ್ ಅ ಗುಡ್ ವೇ. ಈಗ ಸ್ಮೆಲ್ ಟೇಸ್ಟ್ ಈಸ್ ಆಲ್ಸೋ ಬ್ಯಾಕ್ ಟು ಟ್ರ್ಯಾಕ್. ಅದು ಅವಾಗ ತೀರಾ ಶೀತ ಆಗಿದಾಗ ಹಂಗಾಗುತ್ತಂತೆ. ಸೊ ಹೇಳ್ದಂಗೆ ಆಲ್ ಲಾಸ್ ಆಫ್ ಟೇಸ್ಟ್ ಆ್ಯಂಡ್ ಸ್ಮೆಲ್ ಈಸ್ ನಾಟ್ ಎವಿಡೆಂಟ್ ದಟ್ ಕೋವಿಡ್ ಅಂತ. ಸೊ ಎಲ್ಲ ಫೈನ್ ಆಯಿತು. ಈ ಕೆಮ್ಮು ಒಂಚೂರಿದೆ, ಸ್ವಲ್ಪ ನೆಗಡಿ ಇದೆ. ಇದು ಒಂಚೂರು ಡ್ರೈ ಕಾಫ್ ಯೂಶಲಿ ಯಾರಿಗೂ ಅಷ್ಟು ಬೇಗ ಹೋಗಲ್ಲ. ಅದು ವೆದರ್ ಬೇರೆ ಹೊರಗಡೆ ಹಿಂಗಿರೋದಕ್ಕೆ ಇಟ್ಸ್ ಓಕೆ. ಐ ಆಮ್ ಅಂಡರ್ ಮೆಡಿಕೇಶನ್, ಎಲ್ಲ ಸರಿ ಹೋಗುತ್ತೆ. ಇವತ್ತು ಯಾಕೆ ವಿಲೇಜ್ ಅಂತ ಯಾಕೆ ಇವತ್ತು ಮಾಲಿಗೆ ಹೋಗಿದ್ದು, ಶಾಪಿಂಗ್ ಮಾಲ್ಗೆ ಅಂದರೆ ಅಗೇನ್ ಮನೆಗೆ ಸ್ವಲ್ಪ ಐಟಮ್ಸ್ ಎಲ್ಲ ಇರಲಿಲ್ಲ. ಒಂದು ವಾರದಿಂದ ಏನಿತ್ತು ಏನಿಲ್ಲ ಅಂತಲೂ ನಾವು ನೋಡಿರಲಿಲ್ಲ. ಸೊ ಕೆಲವು ಐಟಮ್ಸ್ ತರಬೇಕಿತ್ತು. ಮತ್ತು 1 ವೀಕಿಂದ ಮನೇಲೇ ಇದ್ದು ನಮ್ಮ ಮೂವರಿಗೂ ಹೆಂಗಾಗಿತ್ತು ಅಂದರೆ ನಾರ್ಮಲ್ ಆಗಿದ್ದರೆ ಅದು ಒಂಥರ, ಈ ಥರ ಸಿಕ್ನೆಸ್ಸಲ್ಲಿ ಮನೇಲಿದ್ರೆ ಎಲ್ಲ ಅದೇ ವಾತಾವರಣ ಒಂಥರ ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಹೋಗಿ ಬಂದ್ವಿ. ಎಲ್ಲ ಮಾಸ್ಕ್ ಎಲ್ಲ ಹಾಕ್ಕೊಂಡೆ ಹೋಗಿ ಬಂದ್ವಿ. ಸೊ ನಮ್ಮಿಂದ ಬೇರೆಯವ್ರಿಗೂ ತೊಂದರೆ ಆಗಬಾರ್ದು ಅಂತ ಸ್ವಲ್ಪ ಸೋಷಿಯಲ್ ಡಿಸ್ಟೆನ್ಸು ಮೇಂಟೈನ್ ಮಾಡಿಕೊಂಡು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮನೆಗೆ ಬೇಕಾಗಿರೋ ಐಟಮ್ಸ್ನೆಲ್ಲ ತೊಗೊಂಡು ವಿ ಕೇಮ್ ಔಟ್. ಆಯಿತಾ, ಹಿಂಗಿತ್ತು ನಾನು 1 ವೀಕ್ ಸಿಕ್ನೆಸ್ ಡೇಸ್. ದಿಸ್ ಇಸ್ ಹೌ ಇಟ್ ವಾಸ್. ಸೊ ಟ್ಯಾಕಲ್ ಮಾಡೋಕ್ಕೆ ತುಂಬ ಕಷ್ಟ ಆಯಿತು. somehow we came out of it, God grace ಅಂತ ಹೇಳ್ತಾ
ನೆಕ್ಸ್ಟ್ ಏನೇ ತಿನ್ಬೇಕಾದ್ರೂ ಹುಷಾರಾಗಿ ತಿನ್ನಬೇಕು, ಎಲ್ಲ ಇವತ್ತು ಹುಷಾರಾಗಿರಬೇಕು ಅಂತ. ಎವ್ರಿ ಡೇ 3 times ಫುಡ್ ಸಪ್ಲೈ ಮಾಡ್ತಿರೋ ನನ್ನ ಫ್ರೆಂಡ್ ಮತ್ತು ಅವ್ರ ಫ್ಯಾಮಿಲಿಗೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ. ಫ್ರಮ್ ಆಲ್ ಆಫ್ ಮೈ ಫ್ಯಾಮಿಲಿ ತುಂಬ ಥ್ಯಾಂಕ್ಸ್ ಟು ದಟ್ ಫ್ಯಾಮಿಲಿ. ಆ್ಯಂಡ್ ಅಷ್ಟೇ, ಹಿಂಗಿತ್ತು ನಂದು ಸಿಕ್ಕ ವೀಕ್ ಅಂತ ಹೇಳ್ತಾ ಇಲಾಗ್ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇಲಾಗಿನ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಥಮ್ಸ್ ಅಪ್ ಯಾರ್, ಓಕೆನಾ? ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಹೋಗಿ ಸಬ್ಸ್ಕ್ರೈಬ್ ಆಗಿ. ನನ್ನ ವ್ಲಾಗ್ಸ್ ನಿಮಗೆ ಪಾಪಪ್ ಆಗುತ್ತೆ, ಯು ಕ್ಯಾನ್ ವಾಚ್ ಮೈ ವಿಡಿಯೋಸ್. ಪಕ್ಕದಲ್ಲಿ ನೋಟಿಫಿಕೇಶನ್ ಬೆಲ್ ಬಟನ್ ಒತ್ತಿದ್ರೆ ಅಂತ ಹೇಳ್ತಾ ಈ ವ್ಲಾಗ್ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಸಿ ಯು ಇನ್ ಮೈ ನೆಕ್ಸ್ಟ್ ವ್ಲಾಗ್ ವಿತ್ ರೆಗ್ಯುಲರ್ ವ್ಲಾಗ್ ಮಾಡಿಕೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಇಲ್ಲಿ ನಾನು ಈ ವ್ಲಾಗ್ ಮುಗಿಸ್ತಿದ್ದೀನಿ. ಸಿ ಯು ಗೈಸ್, ಬಾಯ್, ಥ್ಯಾಂಕ್ ಯು.